हाय फ्रेंड्स नमस्कार अंबिका डी फैशन चैनल के निम्मेल्लरिगू स्वागत यह वीडियोदोळगे नानु तम्नेरोळगे हेळिदंगे यूट्यूबद्दु फस्ट आंड सेकेंड पेमेंट बग्गे हेळिकोड्तीनि नीवु यूट्यूब स्टार्ट माडि 4 तिंगळु आयतक्क हेंग नीवु फस्ट आंड सेकेंड पेमेंट तगोतीरि अंत केळबहुदु एल्लरिगू ई वीडियोदोळगे आन्सर ऐति फ्रेंड्स दयविट्टु ई वीडियो वाच माड्रि आमेले बाळ होत्तु कळसल्ल फस्टिगे नानु पेमेंट रिमीव माडि आमेले एनायितु एनिल्ल एल्लानु निम्म मुंदे हंचिकोळ्ळक्के इष्टपडुत्तीनि आमेले 4-5 दिवस आयितु नानु वीडियोन 4-5 दिवस आयतु फ्रेंड्स नानू वीडियो हाकद्रेम गे दसरा हब्बद स्वल्प बीजी आगे आमेले 2 दिवस नानू क्लास नंदेन टेलरिंग क्लास ऐतल 2 दिवस क्लास छुट्टी मिले याकंतर नानु सोमवार नईट अरे आयुध पूजे दिवस आवत् संजे 4 गंटे तनकू स्टिचे ब्लौज स्टिच आमेले ईनेन केस आयतल नंद आयुध पूजे मिशन पूजे देवर पूजे एलू ना आवत् नईट 11 गंटे आगे फ्रेंड्स आव आ टाइमी ना सवदत्ती होरटी अब ना एकदमे तैयारी होना भाव सही टाइम को आवत् मध्यान ना डिसडी होलू रेडिया ना सवदत्तीगू होगी बंदी आयुध पूजे रात्रि 11 गंटे ना रेडिया आव अस्त ना बिटी अल ना नशिकन्याग मंगलवार नशिकन्याग 3 गंटे तन अल्वी फ्रेंड्स आमेले ना रखी दी नमस्कार हाकि परड़ी तुम्बी देव दर्शन माड़कोंडु ना होल्ले बरबेकाद्रे सायंकाल 6-6 आगित्तु अंद्रे मंगलवार सायंकाल 6-6 आगित्तु अष्टोत्तिगे बंदु आमेले इवत्तोंदु स्वल्प ननगे बाडी पेन अन्सित्तु हिंगागि नानु यावुदे स्टिच माडिल्ल बरी क्लास तगोंडे ಮತ್ತೆ ಬಾದು ಸಾತಿ ವಿಡಿಯೋ ಹಾಕಿದಿಲ್ಲ 4-5 ದಿವಸ ಆಯ್ತು ಹಿಂಗಾಗಿ ವಿಡಿಯೋ ಹಾಕಿದಿಲ್ಲ ಎಲ್ಲರೂ ನಿಮ್ಮ ನಾನು ಮಿಸ್ ಮಾಡ್ಕೊಂಡೆ ನನ್ನನ್ನ ನೀವು ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳಿ ಇವತ್ತೊಂದು ವಿಡಿಯೋ ಹಾಕಲಾದ್ರೆ ಹಾಗೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ ನಂದ ಯೂಟ್ಯೂಬ್ ಪೇಮೆಂಟ್ ಆಯ್ತು ಅದನ್ನ ನಿಮಗೆ ಹೇಳಬೇಕು ಅಂತ ಎಲ್ಲರೂ ಬಹಳ ಜನ ಕೇಳಿದ್ರು ನಿಮ್ಮ ಯೂಟ್ಯೂಬ್ ಪೇಮೆಂಟ್ ಆಯ್ತನೋ ಆಯ್ತನೋ ಅಂತ ಹೇಳಿ ಎಷ್ಟು ಬತ್ತು ಏನು ಎಲ್ಲ ಈ ವಿಡಿಯೋದಾಗ ನಿಮ್ಮ ಜೊತೆ ಹಂಚಿಕೊಳ್ತೀನಿ ಇನ್ನೊಂದು ಗುಡ್ ನ್ಯೂಸ್ ಅದ ಅದನ್ನ ಹೇಳ್ತೀನಿ ಫ್ರೆಂಡ್ಸ್ ಏನಂತಂದ್ರೆ ಇನ್ನೊಂದು ಏನು ಗುಡ್ ನ್ಯೂಸ್ ಅಂತಂದ್ರೆ ಫ್ರೆಂಡ್ಸ್ ನಿಮಗೆಲ್ಲರಿಗೂ नवंबर 1 नम टेलरिंग मत एम्ब्रॉयडरी ऑफलाइन क्लास स्टार्ट आगता बा तुम जन कॉल हब्बागिंद बर्ती दसरा हब्ब मुगीतु यार यार जॉइन आगोरदिल्ल नंद ऑफलाइन क्लास ऑफलाइन क्लास यार जॉइन आगोरदिल्ल ಎಂಬ್ರಾಯ್ಡರಿ 1-1.5 ತಿಂಗಳೊಳಗೆ ಕಲಿಯಬಹುದು ಟೇಲರಿಂಗ್ ಅಂದ್ರೆ 3 ತಿಂಗಳ ಕೋರ್ಸ್ ಅದ ಫ್ರೆಂಡ್ಸ್ 1.5 ತಿಂಗಳ ಬ್ಲೌಸ್ 1.5 ತಿಂಗಳ ಅಂದ್ರೆ 1.5 ತಿಂಗಳ ಅಂದ್ರೆ 1.5 ತಿಂಗಳ ಬ್ಲೌಸ್ 1.5 ತಿಂಗಳ ಡ್ರೆಸ್ 3 ತಿಂಗಳೊಳಗಾಗಿ ನಿಮಗೆ ಟೇಲರಿಂಗ್ ಮುಗಿಸಿ ಕೊಡ್ತೀನಿ ಅದು ಒಂದು ಕೋರ್ಸ್ ಅದ ಫ್ರೆಂಡ್ಸ್ 3 ತಿಂಗಳ ಕೋರ್ಸ್ ಆಮೇಲೆ ಎಂಬ್ರಾಯ್ಡರಿ ಅನ್ನದ 1.5 ತಿಂಗಳ ಆಫ್ಲೈನ್ ಕ್ಲಾಸಿಗೆ ನೀವು ಡೈಲಿ ಬರಬೇಕಾಗುತ್ತದೆ ಮನಿ ಒಳಗೆ ಒಂದು ಮಿಷನ್ ಇತ್ತು ಅಂದ್ರೆ ರಾಲ್ಸನ್ ಅಥವಾ ಪಿಕೋ ಯಾವುದಾದರೂ ಪಿಕೋ ಮಿಷನ್ ಒಳಗೆ ನೀವು ಈಗ ಸ್ಟಾರ್ಟಿಂಗ್ ಕಲಿಬಹುದು ಪಿಕೋ ಮಿಷನ್ ಇತ್ತು ಅಂದ್ರೆ ನೀವು ಆರಾಮಸೇ ನಮ್ಮ ಎಂಬ್ರಾಯ್ಡರಿ ಕ್ಲಾಸಿಗೆ ಆಫ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಬಹುದು ಯಾರೆಲ್ಲ ನಮ್ಮ ಕ್ಲಾಸಿಗೆ ಜಾಯಿನ್ ಆಗುವಂತ ಇಚ್ಛೆ ಐತಿ ದಯವಿಟ್ಟು ಎಲ್ಲರೂ ಕಾಲ್ ಮಾಡಿ ಅಡ್ಮಿಷನ್ ಮಾಡ್ರಿ ಮತ್ತೆ ಇನ್ನೊಂದು ಏನಂತಂದ್ರೆ ಇನ್ನೊಂದು ಏನು ಗುಡ್ ನ್ಯೂಸ್ ಅಂತಂದ್ರೆ ನಮ್ಮ ಹತ್ರ ನೀವು ಯಾರ್ಯಾರು ಕಲಿತಿರಲ್ಲ ಫ್ರೆಂಡ್ಸ್ ಎಂಬ್ರಾಯ್ಡರಿ ಆಲಿ ಟೇಲರಿಂಗ್ ಆಲಿ ಯಾರ್ ಯಾರ್ ಕಲಿತಿರಲ್ಲ ಅವರಿಗೆ ಸರ್ಟಿಫಿಕೇಟ್ ಕೊಡ್ತೀವಿ ನಾವು ಆ ಸರ್ಟಿಫಿಕೇಟ್ ನಿಮಗೆ ತುಂಬಾನೇ ಯೂಸ್ ಆಗುತ್ತೆ ಹೆಂಗ ಅಂತಂದ್ರೆ ಆ ಸರ್ಟಿಫಿಕೇಟ್ ಮೇಲೆ ನೀವು ಗವರ್ನಮೆಂಟ್ ನಿಂದ ಏನಾದರೂ ಫೆಸಿಲಿಟಿಗಳು ಬಂದಿರ್ತಾವ ಅದನ್ನ ನೀವು ಯೂಸ್ ಮಾಡ್ಕೋಬಹುದು ಆಮೇಲೆ ಜಿಎಸ್ಟಿ ತಗಸಿ ನೀವು ಬ್ಯಾಂಕ್ ಒಳಗೆ ಲೋನ್ ಜಿಎಸ್ಟಿ ಮೇಲೆ ಲೋನ್ ಕೊಡ್ತಾರೆ ಲೋನ್ ಹಾಕೋಬಹುದು ಫ್ರೆಂಡ್ಸ್ ಆಮೇಲೆ ಲೈಸೆನ್ಸ್ ಸಿಗ್ತದೆ ಹೊಲಿಗೆ ಮೇಲೆ ಹೊಲಿಗೆ ನಾವು ಹೊಲಿತೀವಪ್ಪ ಅಂತ ಹೇಳಿ ನೀವು ಲೈಸೆನ್ಸ್ ತಗಸಿದ್ರಂದ ತುಂಬಾ ಕೆಲಸಕ್ಕೆ ಯೂಸ್ ಆಗ್ತಾವ ಯಾಕಂದ್ರೆ ಇದು ನಂದ ಸ್ವಂತ ಎಕ್ಸ್‌ಪೀರಿಯನ್ಸ್ ಯಾಕಂದ್ರೆ ನಾನು ಸರ್ಟಿಫಿಕೇಟ್ ಮೇಲೇನೆ ಎಲ್ಲಾನು ನಂದ ಜಿಎಸ್ಟಿ ತಗಸಿನಿ ಲೈಸೆನ್ಸ್ ಮಾಡ್ಸಿನಿ ಆಮೇಲೆ ಈಗ ಸರ್ಟಿಫಿಕೇಟ್ ಹೊಳ್ಳೆ ಸರ್ಟಿಫಿಕೇಟ್ ತಗಸಿನಿ ಗವರ್ನಮೆಂಟ್ ಲಿಂದ ಏನಾದರೂ ಸೌಲಭ್ಯ ಬರ್ತಾವು ಅದನ್ನ ಯೂಸ್ ಮಾಡ್ಕೋಬಹುದು ಆಮೇಲೆ ಲೋನ್ ತಗೊಂಡಿ ಬಂದ ಅದರ ಮೇಲೆ ಸಬ್ಸಿಡಿ ಇರ್ತಾವು ಇದು ಸಬ್ಸಿಡಿ ನನಗೂ ಯೂಸ್ ಆಗಿದೆ ಫ್ರೆಂಡ್ಸ್ ಒಂದು ಲೋನ್ ತಗೊಂಡಿದ್ದೆ ನನಗೆ ತುಂಬಾನೇ ಸಬ್ಸಿಡಿ ಆಯ್ತು ಹಿಂಗಾಗಿ ನಾವು ಏನಾದರೂ ಒಂದು ಯೂಸ್ ಮಾಡ್ಕೋಬಹುದು ಅದಕ್ಕೆ ಅಂತ ಹೇಳಿ ನಾನು ಹೇಳ್ತಾ ಇದೀನಿ ನಮ್ಮ ಹತ್ರ ಯಾರು ಆಫ್ಲೈನ್ ಕ್ಲಾಸ್ ಒಳಗ ಎಂಬ್ರಾಯ್ಡರಿ ಮತ್ತೆ ಟೇಲರಿಂಗ್ ಕಲಿತಿರಲ್ಲ ಕಡ್ಡಾಯವಾಗಿ ನಾವು ಸರ್ಟಿಫಿಕೇಟ್ ಕೊಡ್ತೀವಿ ಫ್ರೆಂಡ್ಸ್ ಟೇಲರಿಂಗ್ 3 ತಿಂಗಳ ಕೋರ್ಸ್ ಎಂಬ್ರಾಯ್ಡರಿ 1.5 ತಿಂಗಳ ಕೋರ್ಸ್ ಐತಿ ನೀವು ಖಂಡಿತ 1.5 ತಿಂಗಳ ಒಳಗಾಗಿ ನಮ್ಮ ಆಫ್ಲೈನ್ ಕ್ಲಾಸ್ ಒಳಗ ಎಂಬ್ರಾಯ್ಡರಿ ಕಲಿತಿರ ಅಂತ ಹೇಳಿ ನಾನು ಗ್ಯಾರಂಟಿ ಕೊಡ್ತಾ ಇದೀನಿ ಆಮೇಲೆ ಇಚ್ಛಾ ಇದ್ದವರು ಬಡಬಡ ಜಾಯಿನ್ ಆರಿ ನನ್ನ ಫೋನ್ ನಂಬರ್ 8123165998 ಈ ನಂಬರ್ ಗೆ ನೀವು ವಾಟ್ಸ್ಆಪ್ ಆದ್ರೂ ಮಾಡ್ರಿ ಮೆಸೇಜ್ ಮಾಡ್ರಿ ಇಲ್ಲ ಅಂದ್ರೆ ಕಾಲ್ ಆದ್ರೂ ಮಾಡಿ 1ನೇ ತಾರೀಕಿನ ಒಳಗಾಗಿ ಜಾಯಿನ್ ಮಾಡ್ಕೋಬಹುದು ಈ 1ನೇ ತಾರೀಕು ತಪ್ಪು ಅಂತಂದ್ರೆ ನಿಮಗೆ ಡಿಸೆಂಬರ್ 1ನೇ ತಾರೀಕಿಗೆ ನಿ ಮತ್ತೆ ಒಳ್ಳೆ ನಾನು ಅಡ್ಮಿಷನ್ ಮಾಡ್ಕೋತೀನಿ ಫ್ರೆಂಡ್ಸ್ 1 ತಿಂಗಳ ಓಕೆ ಫ್ರೆಂಡ್ಸ್ ಯಾರೆಲ್ಲ
ಅಂದ್ರೆ ನೀವು ನಾವು ದೂರದ ಇನ್ನೊಂದು ಕ್ವಶನ್ ನಿಮ್ಗೆ ಹುಟ್ಟಬಹುದು, ನಾವು ದೂರದವ್ರಿ ಬೇರೆ ಊರಾಗ ಅದೀವಿ ಹೆಂಗೆ ಬರಬೇಕು ಅಂಥೇಳಿ. ದೂರ ಇದ್ದವ್ರಿಗೂ ಒಂದು ಫೆಸಿಲಿಟಿ ಐತಿ, ನಾನು ಶೀಘ್ರದಲ್ಲೇ ಆನ್ಲೈನ್ ಕ್ಲಾಸ್ಗಳು ಮಾಡ್ತಾ ಇದ್ದೀನಿ, ಆವಾಗ ನಿಮ್ಗೆ ಹೇಳ್ತೀನಿ. ದೂರ ಇದ್ದವರು ಅದನ್ನು ತೊಗೋಬಹುದು, ಆನ್ಲೈನ್ ಕ್ಲಾಸ್ಗಳನ್ನ ನೀವು ತೊಗೋಬಹುದು ಫ್ರೆಂಡ್ಸ್. ಎಂಬ್ರಾಯ್ಡ್ರಿ ಮತ್ತು ಟೈಲರಿಂಗ್ ಎರಡೂ ನಾನು ಆನ್ಲೈನ್ ಕ್ಲಾಸ ಶೀಘ್ರದಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅದನ್ನು ನೀವು ತೊಗೋಬಹುದು. ಆನ್ಲೈನ್ ಕ್ಲಾಸ್ ಇದ್ದವ್ರಿಗೂ ಸರ್ಟಿಫಿಕೇಟ್ ನಾನು ನಿಮ್ಮ ಊರ ಅಡ್ರೆಸ್ ಅದು ಹಾಕಿದ್ರಿ ಅಂತಂದರೆ ಕೊರಿಯರ್ ಮುಖಾಂತರ ನಿಮ್ಮ ಊರಿಗೆ ಸರ್ಟಿಫಿಕೇಟ ಕಳಿಸ್ಕೊಡ್ತೀವಿ. ಅಂದರೆ ಈ ಊರಂದ ಆ ಊರಿಗೆ ಹೆಂಗೆ ಯೂಸ್ ಆಗ್ತದೆ, ಅದೇನು ತೊಂದರೆ ಇಲ್ಲ ಫ್ರೆಂಡ್ಸ್, ಖಂಡಿತ ಯೂಸ್ ಆಗ್ತದೆ. ನೀವು ಎಲ್ಲಿ ಕಲ್ತಿರೋದು ಅಷ್ಟೇ ಇಂಪಾರ್ಟೆಂಟ್ ಇರ್ತೈತಿ. ಕಲ್ತಿದ್ದು ಆ ಊರ ಈ ಊರ ಅಂತ ಏನಿಲ್ಲ, ನಿಮ್ದು ಆಧಾರ್ ಕಾರ್ಡ್ ಅದೆಲ್ಲ ಅದೇ ಊರದ್ದೇ ಇರ್ತಾವಲ್ಲ, ಹಿಂಗಾಗಿ ನಿಮ್ಗೇನು ಪ್ರಾಬ್ಲಮ್ ಆಗಂಗಿಲ್ಲ. ನೀವು ತೊಗೋಬಹುದು ಫ್ರೆಂಡ್ಸ್ ಆನ್ಲೈನ್ ಕ್ಲಾಸ್ ಒಳಗೆ ಎಂಬ್ರಾಯ್ಡ್ರಿ ಮತ್ತು ಟೈಲ್ರಿಂಗ್ ಆನ್ಲೈನ್ ಕ್ಲಾಸ್ ತೊಗೋಬಹುದು. ಆದರೆ ಈ ಸದ್ಯಕ್ಕಿಲ್ಲ, ನನಗೆ ಟೈಮ್ ಇಲ್ಲ, ಒಂದು ಸ್ವಲ್ಪ ದಿನದಲ್ಲೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಕಡೆ ಕ್ಲಾಸ್ ತೊಗೊಳ್ಳೋರು ದಯವಿಟ್ಟು ವೇಟ್ ಮಾಡಿರಿ. ಈ ಸದ್ಯಕ್ಕೆ ಮಾತ್ರ 1ನೇ ತಾರೀಕಿಗೆ ಆಫ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಆಮೇಲೆ ಎಲ್ಲರೂ ತುಂಬ ಜನ ನನ್ನ ವಾಟ್ಸಪ್ಪಿಗೆ ಆಯಿತು, ಕಮೆಂಟ್ ಆಯಿತು, ಹ್ಯಾಪಿ ದಸರಾ ಅಂತ ಕಳಿಸಿದ್ರಿ, ದಸರಾ ಹಬ್ಬದ ಶುಭಾಶಯಗಳಂತೇಳಿ. ಎಲ್ಲರಿಗೂ ಕೂಡ, ಯಾಕಂದರೆ ಪ್ರತಿಯೊಬ್ಬರಿಗೆ ನನಗೆ ರಿಪ್ಲೈ ಮಾಡೋದಾಗಿಲ್ಲ ಫ್ರೆಂಡ್ಸ್, ಎಲ್ಲರಿಗೂ ವಾಟ್ಸಪ್ ಮೆಸೇಜ್ ಆಗಲಿ, ಯೂಟ್ಯೂಬ್ ಕಮೆಂಟ್ ಆಗಲಿ, ಯಾರೇ ಯಾಕೋಗಲಿಕ್ಕ, ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಾನು ಮೊದಲೇ ಕಮ್ಯುನಿಟಿನೂ ಹಾಕಿದ್ದೆ, ಈಗ ಎಲ್ಲರಿಗೂ ನಾನು ರಿಪ್ಲೈ ಕೊಡ್ತಾ ಇದ್ದೀನಿ, ಹ್ಯಾಪಿ ದಸರಾ. ಆಮೇಲೆ ಫಸ್ಟ್ ಯೂಟ್ಯೂಬ್ದು ಫಸ್ಟ್ ಪೇಮೆಂಟ್, ಸೆಕೆಂಡ್ ಪೇಮೆಂಟ್ ಬಗ್ಗೆ ಹೇಳ್ತೀನಿ, ಯಾಕಂದರೆ ಜಾಸ್ತಿ ನಿಮ್ಗೆ ಕಾಯಿಸಂಗಿಲ್ಲ. ಇಲ್ಲಿಗಂತಂದ್ರೆ ನೀವು ವಿಡಿಯೋ ಸ್ಕಿಪ್ ಮಾಡಿಬಿಡ್ತೀರಿ, ಲಾಸ್ಟಿಗೆ ಹೋಗಿ ನೋಡ್ತೀನಿ, ಲಾಸ್ಟಿಗೆ ಹೇಳ್ತೀನಿ ನಾನು. ಅದಕ್ಕೆ ಈಗ ಹೇಳ್ತೀನಿ, ಈಗ ಪೇಮೆಂಟ್ನೂ ನೋಡಿರಿ, ಆಮೇಲೆ ನಾನು ಒಂದು ಸ್ವಲ್ಪ ಮಾತುಗಳೋದು ಅವಸರನ್ನು ಒಂದು ಸ್ವಲ್ಪ ನೀವು ಕೇಳಿ ಫ್ರೆಂಡ್ಸ್, ನಿಮ್ಮ ಜೊತೆ ಹಂಚ್ಕೋಬೇಕು. ಅದಕ್ಕೂ ಮುಂಚೆ ಬೇಗ ಬೇಗನೆ ನನ್ನ ಚಾನಲ್ನ 10,000 ಸಬ್ಸ್ಕ್ರೈಬರ ಮಾಡಿಕೊಡೋದು ನಿಮ್ಮ ಕೈಯಾಗದ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ದಯವಿಟ್ಟು ವಿಡಿಯೋಕ್ಕೊಂದು ನೋಡಿದಾಗ ಒಂದು, ನನ್ನ ವಿಡಿಯೋಕ್ಕೊಂದು ನಿಮಗೆ ಇಷ್ಟ ಆದರೆ ಮಾತ್ರ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಆಮೇಲೆ ಈ ಹಬ್ಬದಾಗ ಜಾಸ್ತಿ ಸ್ಟಿಚ್ ಮಾಡಿ ಮಾಡಿ ನನ್ನ ಮುಖ ನೋಡೋಕ್ಕಾಗ್ತಾ ಇಲ್ಲ ನೋಡಿರಿ ಫ್ರೆಂಡ್ಸ್. ನಾನು ಹೀಟ್ ಆಗ್ತದಂತ ಹೇಳಿದ್ದೆ, ನಾನು ಹೀಟ್ ಈ ಸಲ ನನಗೆ ಜಾಸ್ತಿ ಸ್ಟಿಚ್ ಮಾಡಿ ಮಾಡಿ ಹೀಟ್ ಆಗಿಬಿಟ್ಟತಿ, ಅದು ಕಂಟ್ರೋಲ್ನೂ ಆಗಲ್ಲ. ಯಾಕಂದರೆ ಈ ಸತಿ ನನಗೆ ಬಟ್ಟೆ ಜಾಸ್ತಿ ಇದು ಯೂಟ್ಯೂಬ್ ನೋಡಿನೂ ಕೊಟ್ಟಿದ್ರು, ಆಮೇಲೆ ಮೊದಲೇ ಏರಿಯಾದವರು ಇಲ್ಲಿ ಎಲ್ಲ ಸೀರೆ ನನಗೆ ಜಾಸ್ತಿ ಬಟ್ಟೆ ಇದ್ದು, ಗ್ಲಾಸ್ ತೊಗೊಳೋದು, ಮನೆ ಕೆಲಸ ಎಲ್ಲ ಹೆವಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಹುಚ್ಚಿಡ್ದಂಗೆ ಆಗಿತ್ತು, ನಾ ಏನು ಮಾಡಲಿ ಏನು ಬಿಡಲಿ ಅಂತೇಳಿ. ಸ್ವಲ್ಪ ನನಗೆ ಹೆಲ್ತ್ ಅಂದರೆ ನನಗೆ ಕೇರ್ ಮಾಡ್ಕೊಳ್ಳೋದಾಗಲಿಲ್ಲ ನೋಡ್ರಿ, ಯಾವ ರೀತಿ ನನಗೆ ಇಲ್ಲೆಲ್ಲ ಪಿಂಪಲ್ಸ್ ಆಗಿದ್ದು ಅಂಥೇಳಿ. ಇವೆಲ್ಲ ಇದ್ರೊಳಗೆ ಉರಿಬೇಕೆ ಅಂತಾರೆ ಫ್ರೆಂಡ್ಸ್, ಇವಕ್ಕೆ ಜಾಸ್ತಿ ಈ ಥರ ಆಗಿ ಉರಿಲಾಕಾಕ್ಬಿಟ್ಟಿದ್ದು ಅಷ್ಟೆಲ್ಲ ಹೀಟಾಗಿ. ಆಮೇಲೆ ಕಣ್ಣು ಉರಿದು, ಅಂಗಾಲು ಉರಿದು, ಇವತ್ತೇನದ ನಾನು ನೆತ್ತಿಗೆಲ್ಲ ಹಿಂಗೆ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಇದು ಮಸಾಜ್ ಮಾಡ್ಕೊಂಡೆ ಫ್ರೆಂಡ್ಸ್, ರಿಲ್ಯಾಕ್ಸ್ ಅನಿಸುತ್ತೆ. ಈಗ ಅದಕ್ಕೆ ಮುಖ ಅಂತೀವಿ, ಒಂದು ಸ್ವಲ್ಪ ಆಯಿಲಿ ಆಯಿಲಿ ಆಗೈತಿ. ಈಗ ನಾನು ಫಸ್ಟ್ ಪೇಮೆಂಟ್ ಹೇಳ್ಕೊಡ್ತೀನಿ ನೋಡಿರಿ. ನಾನು ಫಸ್ಟ್ ಪೇಮೆಂಟ್ ಅಂದರೆ ನೀವು 4ನೇ ತಿಂಗಳದಾಗ 2 ಪೇಮೆಂಟ ಹೆಂಗೆ ತೊಗೊಂಡ್ರಿ ಅಂತೇಳಿ ನೀವು ಕೇಳ್ಬೋದು. ಈ ಚಾನಲ್ ಏನದ, ನಾನು ಸೆಕೆಂಡ್ ಮತ್ತು ಅಂಬಿಕಾ ಡಿ ಫ್ಯಾಷನ್ ಏನು ಸ್ಟಾರ್ಟ್ ಮಾಡಿದ್ನಲ್ಲ, ಈ ಚಾನಲ್ದು ಒಂದು ಪೇಮೆಂಟ. ಆಮೇಲೆ ಫಸ್ಟ್ ಅಂಬಿಕಾ ಡಿ ಫ್ಯಾಷನ್ ಅಂಥೇಳಿ ಅದನ್ನು ಫಸ್ಟ್ ನಾನು ಓಪನ್ ಮಾಡಿದ್ದು ಚಾನಲ್ನ, ಅದು ಫಸ್ಟ್ ಪೇಮೆಂಟ್. ಇದು ಸೆಕೆಂಡ್, ಅದು ಫಸ್ಟ್. ಆ ಚಾನಲ್ ಒಳಗೆ ನಾನು ನೋಡಿರಿ ಹೇಳ್ತಾ ಇದ್ದೀನಿ ಪೇಮೆಂಟ್. ನಾನು 3ನೇ ತಿಂಗಳಿಗೆ ಆ ಚಾನಲ್ದೊಳಗೆ ಪೇಮೆಂಟ್ ತೊಗೊಂಡಿದ್ದೆ, ಅಂಬಿಕಾ ಡಿ ಫ್ಯಾಷನ್ನ ಫಸ್ಟ್ ಚಾನಲ್ ಅದು. ಇದನ್ನು ಅದನ್ನು ಡಿಲೀಟ್ ಆಗಿಂದ ಇದನ್ನು ಅಂಬಿಕಾ ಡಿ ಫ್ಯಾಷನ್ ಅಂತೇಳಿ ಇದನ್ನು ಓಪನ್ ಮಾಡೀನಿ. ಫಸ್ಟ್ ಚಾನಲ್ ಒಳಗೆ 3ನೇ ತಿಂಗಳಿಗೆ ನನಗೆ ಅಂದರೆ ಎಕ್ಸಾಕ್ಟ್ ಆಗಿ ಇಷ್ಟೇ ಪೇಮೆಂಟ್ ಅಂತೇಳಿ ಏನು ಹೇಳಬಾರ್ದು ಅಂತಾರೆ ಯೂಟ್ಯೂಬ್ ಒಳಗೆ. ಅದು ಸರಿಯಾಗಿ ನನಗೆ ಅದರ ರೂಲ್ಸ್ ಬಗ್ಗೆ ಅಷ್ಟು ಗೊತ್ತಿಲ್ಲ, ಅದಕ್ಕೆ ನಾನು ಎಕ್ಸಾಕ್ಟ್ ಆಗಿ ಹೇಳ್ತಾ ಇಲ್ಲ, ಒಂದು ಅಂದಾಜಿನ ಮೇಲೆ ಹೇಳ್ತಾ ಇದ್ದೀನಿ. 2,000 ಸೀರೆ ಅಂದರೆ 2,000 ರೂಪಾಯಿಗೆ ಒಂದು ಸೀರೆ ಅಂಥವು 4 ಸೀರೆ ತೊಗೊಂಡು ಇನ್ನೂ ಸ್ವಲ್ಪ ಹಣ ಮಿಕ್ತಾ ಇತ್ತು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಅಂದಾಜು ಲೆಕ್ಕ ಹಾಕೋರಿ. 2,000 ರೂಪಾಯಿಗೆ ಒಂದು ಸೀರೆ, 4 ಸೀರೆ ತೊಗೊಂಡು ಇನ್ನೂ ಸ್ವಲ್ಪ ಹಣ ಮಿಕ್ತಾ ಇತ್ತು ನನಗೆ, ಮೇಲೆ ಒಂದು ಸ್ವಲ್ಪ ಹಣ ಮಿಕ್ತಾ ಇತ್ತು. ಫಸ್ಟ್ನೇ ಪೇಮೆಂಟ್ ಇದು. ಆಮೇಲೆ ಸೆಕೆಂಡ್ ಪೇಮೆಂಟು, ಸೆಕೆಂಡ್ ಸ್ಟ್ಯಾನ್ ಅಂಬಿಕಾ ಅಂದು ಫಸ್ಟ್ನೇ ಚಾನಲ್ ಡಿಲೀಟ್ ಆಯಿತು ಫ್ರೆಂಡ್ಸ್. ಅದೇನೇನೋ ಇಶ್ಯೂ ಆಯಿತು, ನಂದು ಫಸ್ಟ್ನೇ ಚಾನಲ್ ಡಿಲೀಟ್ ಆಯಿತು ಫ್ರೆಂಡ್ಸ್. ಅದು ಡಿಲೀಟ್ ಆಗಿಂದ 1 ತಿಂಗಳ ಅಥವಾ 2 ತಿಂಗಳ ತನಕನೂ ಜನ ನನಗೆ ಅಂದರೆ ನಂಬರ್ ಕೊಟ್ಟಿದ್ದೆ ನಾನು ಫಸ್ಟ್ ಯೂಟ್ಯೂಬ್ ಒಳಗೆ, ಎಲ್ಲರೂ ಕಾಲ್ ಮಾಡೋರು ಡಿಲೀಟ್ ಮಾಡಿದ್ರಿ, ನೀನು ಮಿಸ್ ಮಾಡ್ಕೊಂಡಿವಿ, ಆಮೇಲೆ ಏನೇನೋ ಎಲ್ಲ ಬೇಜಾರು ಮಾಡಿಕೊಂಡ್ರು, ಕೆಲವರು ಅಳೋದು ಈ ರೀತಿ ಭಾಳ ತುಂಬ ಬೇಜಾರು ಮಾಡಿಕೊಂಡ್ರು. ಹೀಗಾಗಿ ನಾ ಮನೆಯವರಿಗೆ ಹೇಳಿದೆ, ನಾ ಈ ರೀತಿ ಕಾಲ್ ಮಾಡ್ತಾ ಇದ್ದಾರೆ, ನಾನು ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ, ನನಗೆ ಎಷ್ಟು ಬರ್ತದ ಅಷ್ಟೇ ನಾನು ಕಲಿಸ್ತೀನಿ, ನಂದು ಈಸಿ ಮೆಥಡ್ ಅದಲ್ಲ, ನಾನು ಎಲ್ಲರಿಗೂ ಹೇಳ್ಕೊಡ್ತೀನಿ ಅಂಥೇಳಿ ನಾ ಮನೆಯವ್ರಿಗೆ ರಿಕ್ವೆಸ್ಟ್ ಮಾಡೋಣ. ಅವರು ಕೂಡ ನನಗೀಗ ತುಂಬ ಸಪೋರ್ಟಿವ್ ಆಗಿದಾರೆ, ಆಯಿತು ಮಾಡ ಅಂಥೇಳಿ. ನಾನು ಏನೇ ಮಾಡಿದರೂ ನನಗೆ ಅವರು ಕೇಳೋಂಗಿಲ್ಲ. ಏನೇ ಅಂದ್ರೇನು ಯೂಟ್ಯೂಬ್ ಒಳಗೆ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಆಗಲಿ ಅಥವಾ
ಏನಾದರೂ ಖರ್ಚು ಮಾಡೋದಾಗಲಿ ವಿಡಿಯೋ ಹಾಕೋದಾಗಲಿ ಯಾವುದೇ ಒಂದು ಯೂಟ್ಯೂಬಿಗೆ ಸಂಬಂಧಪಟ್ಟಂಥ ಟೇಲ್ರಿಂಗ್ ಸಂಬಂಧಪಟ್ಟಂಥ ಅಂತ ಕೇಳಿ ಮಾಡಿದ್ರೂ ಅವ್ರು ನನಗೆ ಏನೂ ಅನ್ನೋಂಗಿಲ್ಲ, ತುಂಬ ಸಪೋರ್ಟಿವ್ ಆಗದಾರ. ಆಮೇಲೆ ಸೆಕೆಂಡ್ ಪೇಮೆಂಟ್ ನಮ್ಮದು ಯೂಟ್ಯೂಬದ್ದು, ನಂದು ಯೂಟ್ಯೂಬದ್ದು ಸೆಕೆಂಡ್ ಪೇಮೆಂಟ್. ನಾನು ಇದನ್ನು ಜೂನ್ 22 ತಾರೀಕಿಗೆ ಈ ಚಾನಲ್ನ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. 22 ತಾರೀಕಿಗೆ ಸ್ಟಾರ್ಟ್ ಮಾಡಿ ನಾನು ಒಂದು 5-6 ದಿವಸ ಅದಕ್ಕೆ ವಿಡಿಯೋ ಹಾಕಿದ್ದಿಲ್ಲ. ಚಾನಲ್ ಸ್ಟಾರ್ಟ್ ಮಾಡಿ ಅದೇ ರೀತಿಯೇ ಇಟ್ಬಿಟ್ಟಿದ್ದೆ, ಅದಕ್ಕೇನು ವಿಡಿಯೋ ಹಾಕಿದ್ದಿಲ್ಲ. ಮುಂದೆ ನಾನು 28 ತಾರೀಕಿಗೇನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಫ್ರೆಂಡ್ಸ್. ನಾನು ನೆನಪೈತದು 28 ತಾರೀಕಿಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ನಾನು ಒಳ್ಳೆ ಜೂನ್ 22 ಜುಲೈ 28 ತಾರೀಕಿನ ಒಳಗಾಗಿ 1,000 ಸಬ್ಸ್ಕ್ರೈಬರ್ ಮತ್ತು ವಾಚ್ ಟೈಮ ಎರಡು ಕಂಪ್ಲೀಟ್ ಆಗಿತ್ತು. ಫಸ್ಟ್ ಚಾನಲ್ನು ಹಾಗೆ ಆಗಿತ್ತು, ಈ ಚಾನಲ್ನು ಹಾಗೆ ಆಯಿತು ಫ್ರೆಂಡ್ಸ್. ಕಂಪ್ಲೀಟ್ ಆಗಿ ಮಾನಿಟೈಸೇಷನ್ ಆನ್ ಆಗಿಂದ ಆಮೇಲೆ ನಂದು ಅರ್ನಿಂಗ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಅರ್ನಿಂಗ್ ಸ್ಟಾರ್ಟ್ ಆಗಿಂದ ನನಗೆ ಈ ಸದ್ಯಕ್ಕೆ ಚಾನಲ್ ಸ್ಟಾರ್ಟ್ ಮಾಡಿನಿ 4 ತಿಂಗಳಾಯಿತು. ಈ 4 ತಿಂಗಳದೊಳಗಾಗಿ ನನಗೆ ಹಬ್ಬದೊಳಗೆ ಪೇಮೆಂಟ್ ರಿಸೀವ್ ಆಯಿತು ಫ್ರೆಂಡ್ಸ್. ಅದನ್ನು ಪೇಮೆಂಟ್ ನಾನು ಗುಡ್ಡಕ್ಕೆ ಹೋಗಿ ಬಂದಿಲ್ಲ, ಹೀಗಾಗಿ ಖರ್ಚು ಮಾಡಿದ್ದೀನಿ, ಅದೊಂದು ದೇವ್ರ ಕಾರ್ಯಕ್ಕೆ ಉಪಯೋಗ ಮಾಡ್ಕೊಂಡಿನಿ. ಎಷ್ಟು ಪೇಮೆಂಟ್ ಬಂತು ಅಂತಂದರೆ 3,000 ರೂಪಾಯಿದು ಸೀರೆ 3 ತೊಗೊಂಡು ಇನ್ನು ಸ್ವಲ್ಪ ಮಿಕ್ತಾವೆ ಫ್ರೆಂಡ್ಸ್. ಸೆಕೆಂಡ್ ಪೇಮೆಂಟು 3,000 ರೂಪಾಯಿಕ್ಕೆ ಒಂದು ಸೀರೆ, 3 ಸೀರೆ ತೊಗೊಂಡು ಇನ್ನೂ ಸ್ವಲ್ಪ ದುಡ್ಡು ಮಿಕ್ತಾವೆ ಅಂದರೆ ಉಳಿತಾವೆ. ಇಷ್ಟು ಪೇಮೆಂಟ ನಂದು ಯೂಟ್ಯೂಬದು ಸೆಕೆಂಡ್ ಪೇಮೆಂಟ್. ತುಂಬ ಜನ ಕೇಳ್ಬೋದು ನೀವು ಆನ್ಲೈನ್ ಕ್ಲಾಸ್, ನೀವು ಟೇಲ್ರಿಂಗ್ ಆನ್ಲೈನ್ ಕ್ಲಾಸ್ ತೊಗೊಳಂಗಿಲ್ಲ ಅಂದಿದ್ದಿಲ್ಲ ಅಂತೇಳಿ. ನಾನು ಯಾಕೆ ತೊಗೊಳಕತ್ತೀನಿ ಅಂತಂದರೆ ಇದನ್ನು ಕೂಡ ನಿಮ್ಮೆಲ್ಲರ ಇಚ್ಛೆ ಅಂತೇನೆ. ನೀವೇ ಕಮೆಂಟ್ ಮಾಡಾತೀರಿ ಫ್ರೆಂಡ್ಸ್, ದಯವಿಟ್ಟು ಆನ್ಲೈನ್ ತೊಗೋರಿ, ನೀವು ರೆಗ್ಯುಲರ್ ಆಗಿ ಕ್ಲಾಸ್ ಮಾಡಿರಿ, ಫೀಸ್ ಇಡ್ರಿ, ನಾವು ಫೀಸ್ ಕೊಟ್ಟು ಆನ್ಲೈನ್ ಕ್ಲಾಸ್ ತೊಗೋತೀವಿ. ಈಗ ಯೂಟ್ಯೂಬಿಗೆ ನಮಗೆ ರೆಗ್ಯುಲರ್ ಆಗಿ ಕ್ಲಾಸ್ಗಳು ಹಾಕೋದಾಗಂಗಿಲ್ಲ. ಆನ್ಲೈನ್ ಅಂತಂದರೆ ನಿಮ್ಮ ಕಡೆ ನಾವು ಫೀಸ್ ತೊಗೊಂಡಿರ್ತೀವಿ, ಹೀಗಾಗಿ ನಮಗೆ ಹೆಚ್ಚಿನ ಜವಾಬ್ದಾರಿ ಇರ್ತದೆ, ನಾವು ಹಾಕೇಬೇಕಪ್ಪ, ಇವ್ರಿಗೆ ಕಲಿಸ್ಲೇಬೇಕು ಅನ್ನೋ ಒತ್ತಡ ನಮ್ಮ ಮೇಲೆ ಇರ್ತದೆ. ಹೀಗಾಗಿ ನಾನು ಖಂಡಿತ ನಿಮ್ಗೆ ಆನ್ಲೈನ್ ಒಳಗೆ ರೆಗ್ಯುಲರ್ ಆಗಿ ಹೀಗಾಗಿ ನಾನು ಆನ್ಲೈನ್ ಕ್ಲಾಸ್ನ ತೊಗೊಳತೀನಿ. ತುಂಬ ಜನ ನನಗೆ ಒತ್ತಾಯ ಮಾಡಾಕತ್ತೀರಿ ಆನ್ಲೈನ್ ತೊಗೋರಿ ಅಂತೇಳಿ, ಯಾಕೆಂದರೆ ನೀವು ನಮ್ಮ ಕಮೆಂಟ್ ಸೆಕ್ಷನ್ ಒಳಗೂ ನೋಡ್ಬೋದು. ಆಮೇಲೆ ವಾಟ್ಸಪ್ನೊಳಗೂ ತುಂಬ ಜನ ನನಗೆ ಕಮೆಂಟ್ ವಾಟ್ಸಪ್ ಒಳಗೂ ತುಂಬ ಮೆಸೇಜ್ ಮಾಡಾಕತ್ತೀರಿ ಆನ್ಲೈನ್ ತೊಗೋರಿ ಅಂತೇಳಿ. ಹೀಗಾಗಿ ನಾನು ಆನ್ಲೈನ್ ಕ್ಲಾಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಟೇಲ್ರಿಂಗ್ ಮತ್ತು ಆನ್ಲೈನ್ ಎರಡು ಸ್ಟಾರ್ಟ್ ಆಗ್ತಾವೆ. ಯಾರೆಲ್ಲ ಇಚ್ಛೆ ಇದ್ದವರು ದಯವಿಟ್ಟು ಕಾಲ್ ಮಾಡಿ ನಿಮ್ಮ ಅಡ್ಮಿಷನ್ನ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ನಮ್ಮ ಶಿಕ್ಷಣದ ಸಂಸ್ಥೆ ಹೆಸರು ಅಂದರೆ ನಮ್ಮ ಟೇಲ್ರಿಂಗದ ಸರ್ಟಿಫಿಕೇಟ್ ನಮ್ಮದು ಸಂಸ್ಥೆ ಹೆಸರು, ನಮ್ಮದು ಒಂದು ಸರ್ಟಿಫಿಕೇಟ್ ಅಂತಂದರೆ ನಮ್ಮದು ಒಂದು ಸಂಸ್ಥೆ ಆಗಿರ್ತದೆ. ನಮ್ಮ ಸಂಸ್ಥೆಯ ಹೆಸರು ಶ್ರೀ ಕಲ್ಯಾಣಿ ಶಿಕ್ಷಣ ಸಂಸ್ಥೆ ಅಂಥೇಳಿ. ಈ ಸಂಸ್ಥೆ ಒಳಗೆ ಕಲಿತವರಿಗೆ ಸರ್ಟಿಫಿಕೇಟ ನೀಡಲಾಗುವುದು. ಓಕೆ ಫ್ರೆಂಡ್ಸ್, ಇಷ್ಟೇ ಈ ವಿಡಿಯೋದಾಗ ಇಷ್ಟೆಲ್ಲ ಮಾಹಿತಿ ಕೊಟ್ಟಿನಿ. ನೆಕ್ಸ್ಟ್ ವಿಡಿಯೋದಾಗ ನಾನು ಟೇಲ್ರಿಂಗ್ ಬಗ್ಗೆ ವಿಡಿಯೋಗಳು ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು, ಬಾಯ್, ಟೇಕ್ ಕೇರ್.